ಮೊಬೈಲ್ ಕೊಡ್ರಿ ನಂಗೆ ಗೊತ್ತಿಲ್ಲ ಲಿಂಕ್ ಎಲ್ಲಿ ಕಳಿಸಿಲ್ಲ Hi, good morning everyone. I am S.S. Kalsetti, English lecturer from an academy. I welcome you all to the morning session. In this session, I would like to discuss on noun and genders. In the previous session, you know, I discussed on noun and noun and numbers, okay? There we have studied 12 rules how to change a singular to plural. But in this session, let's know noun and genders. You know noun. Noun is naming word. It names places, persons, animals, birds, insects and objects. But genders, nouns, especially living nouns or non-living nouns, they are known in four kinds of genders. Okay, you know, in Hindi we have only two genders, masculine gender and feminine gender. But in Kannada we have three genders, masculine gender, feminine gender and common genders. Not common, is neuter gender. In Kannada, masculine, feminine and neuter gender. But in English we have four genders: masculine gender, feminine gender, common gender and neuter gender. Common gender is extra in English. Let us see is what are the genders and what is masculine gender. Okay, yeah, masculine gender, first one is masculine gender. Just yeah, yeah, just a second. Yes, pen is not working properly, right? Okay, noun and genders. Okay, first one is masculine gender. Masculine gender. Masculine gender denotes male sex. Male sex. Male sex antandre gandu jati anta na karitivi. Okay. Masculine gender denotes, okay, male sex. That is gandu jati anta na kannadadalli karitivi. Sarina, ega nodi example. I give the example here. Boy. Boy is masculine gender. Okay. Old man. Old man is also masculine gender. Yes. Man. Man is also masculine gender. Similarly, father, okay, brother, son, okay, tiger, dog, cock, all these are called masculine genders. Is it clear?
And let's come to second one, that is feminine gender. Feminine gender. Yeah. What is feminine gender? That feminine gender denotes female sex. Female sex. ಹೆಣ್ಣು ಜಾತಿಯನ್ನು ಸೂಚಿಸ್ತಕ್ಕಂಥ ಶಬ್ದಕ್ಕೆ ನಾವು ಫೆಮಿನೈನ್ ಜೆಂಡರ್ ಅಂತ ಕರಿತೀವಿ. ಎಸ್, ಯಾ, ಫೆಮಿನೈನ್ ಜೆಂಡರ್. ಫಾರ್ ಎಕ್ಸಾಂಪಲ್, ಲುಕ್, ಗರ್ಲ್. ಗರ್ಲ್ ಈಸ್ ಫೆಮಿನೈನ್ ಜೆಂಡರ್ ಎಕ್ಸಾಂಪಲ್. ಯು ಟೇಕ್ ಓಲ್ಡ್ ವುಮನ್. Yes, and her granddaughter. Yeah, old woman. Old woman is also feminine gender. Old woman and granddaughter. Granddaughter. Mammagalu, ajji, mammagalu, hudigi. Or you can take other one. Mother. She's a mother. Mother is also feminine gender. And you take cow for example. Cow is feminine gender. Okay. Tigress. Hennu huli. Bitch. Hennu nai. Balas chana nao. ಹೆಣ್ಣಾಯಿಗೂ ಕೂಡ ಡಾಗ್ ಡಾಗ್ ಅಂತಲೇ ಕರಿತಿರ್ತಾರೆ ಬಹಳಷ್ಟು ಜನ. ಡಾಗ್ ಅಂದರೆ ನಾಯಿ, ಅದು ಗಂಡು ಹೆಣ್ಣು ಏನು ವಿಚಾರ ಮಾಡೋದಿಲ್ಲ. ಇಲ್ಲಿ ಆ್ಯಕ್ಚುಲಿ ಪರ್ಟಿಕ್ಯುಲರ್ಲಿ ಹೇಳಬೇಕು ಅಂದರೆ ಡಾಗ್ ಮಸ್ಕ್ಯುಲೈನ್ ಜೆಂಡರ್, ಬಿಚ್ ಫೆಮಿನೈನ್ ಜೆಂಡರ್. ಗಂಡಾಯಿಗೇನೆ ನಾವು ಡಾಗ್ ಅಂತ ಕರಿಬೇಕು, ಹೆಣ್ಣಾಯಿ ಇತ್ತು ಅಂದರೆ ಅದನ್ನು ಬಿಚ್ ಅಂತಲೇ ಕರಿಬೇಕು. ಓಕೆ, ಸೊ ದೀಸ್ ಆರ್ ಫೆಮಿನೈನ್ ಜೆಂಡರ್ಸ್. ಗರ್ಲ್, ಐ ಮೀನ್ ಗರ್ಲ್, ಓಲ್ಡ್ ಮ್ಯಾನ್, ಗ್ರ್ಯಾಂಡ್ ಡಾಟರ್, ಮದರ್, tigress, bitch, okay, hen. These all are feminine gender examples. Yes, have you understood these two? That is, one is masculine gender, second one is feminine gender. Okay, let's come to next, third one, common gender. What is common gender? Common gender denotes both sexes, male and female. Okay, it denotes both male and female. Okay, it denotes both male and female genders. Ili is gandu mattu hennu erdu jatiyanna suchistakanta shabdakka naavu ಇಸ್ ಕಾಮನ್ ಜೆಂಡರ್ ಅಂತ ಕರಿತೀವಿ. ಸರಿನಾ? ಓಕೆ, ಸೊ ನೆಕ್ಸ್ಟ್ ಒನ್ ಈಸ್ ಎಕ್ಸಾಂಪಲ್. ಕ್ಯಾನ್ ಟೇಕ್ ಸಮ್ ಎಕ್ಸಾಂಪಲ್ಸ್ ಆಲ್ಸೋ ಹಿಯರ್. ದ ಎಕ್ಸಾಂಪಲ್ಸ್ ಲೈಕ್ ಸ್ಟೂಡೆಂಟ್ಸ್. ಸ್ಟೂಡೆಂಟ್ ಇಟ್ ಈಸ್ ಕಾಮನ್ ಜೆಂಡರ್. ಬೋತ್, ಇಲ್ಲಿ ಹೆಣ್ಣು ಇರ್ತದೆ, ಗಂಡೂ ಇರ್ತದೆ. ಎಸ್, ದಿಸ್ ಈಸ್ ಯು ಟೇಕ್ ಫಾರ್ ಎಕ್ಸಾಂಪಲ್ ಹಿಯರ್. These are the students. Students, it is common gender. Student ಅಂದರೆ ಹೆಣ್ಣು ಆಗಿರ್ಬೋದು, ಗಂಡನೂ ಆಗಿರ್ಬೋದು. Teachers. Teachers also common noun. ಹೆಣ್ಣು ಆಗಿರ್ಬೋದು, ಗಂಡು ಕೂಡ ಆಗಿರ್ಬೋದು. ಸರಿನಾ? ಅದೇ ಥರ ಸಾಕಷ್ಟು ಎಕ್ಸಾಂಪಲ್ ಬರ್ತವೆ. People, for example. Mob. ಓಕೆ, ಎನಿಮಲ್ಸ್ ಗಂಡು ಆಗಿರ್ಬೋದು, ಹೆಣ್ಣು ಆಗಿರ್ಬೋದು. ರೈಟ್? ಸೊ ಆಲ್ ದೀಸ್ ಆರ್ ಕಾಲ್ಡ್ ಕಾಮನ್ ಜೆಂಡರ್. ಓಕೆ, ಲೆಟ್ಸ್ ಕಮ್ ಟು ಅದರ್ ಒನ್. ಲಾಸ್ಟ್ ಒನ್ ಈಸ್ ನ್ಯೂಟರ್ ಜೆಂಡರ್ ಅಂತ ನಾವು ಕರಿತೀವಿ. ಲಾಸ್ಟ್ ಒನ್ ಈಸ್ ನ್ಯೂಟರ್ ಜೆಂಡರ್.
neuter gender. What is neuter gender? Things without life. Things without life. Or lifeless things are called neuter genders. ನಿರ್ಜೀವಿಗಳನ್ನು ನಾವು ನ್ಯೂಟರ್ ಜೆಂಡರ್ ಅಂತ ಕರಿತೀವಿ. ಅವಕ್ಕೆ ಜೀವಕಳೆ ಇರೋದಿಲ್ಲ, ಎಲ್ಲ ವಸ್ತುಗಳನ್ನು ನಾವು ಎಸ್ ನ್ಯೂಟರ್ ಜೆಂಡರ್ ಅಂತ ಕರಿತೀವಿ. ಟೇಕ್ ಫಾರ್ ಎಕ್ಸಾಂಪಲ್ ಯಾ ಬಾಕ್ಸ್, ದಿಸ್ ಈಸ್ ಅ ಬಾಕ್ಸ್. ಬಾಕ್ಸ್ ಈಸ್ ಎಸ್ ಬಾಕ್ಸ್ ಈಸ್ ನ್ಯೂಟರ್ ಜೆಂಡರ್. ಎಸ್ ಅನ್ನು You take another example of chair, I mean table. Table is new to gender. Niji vastu idu. Chair, for example, this is a chair. Chair is also new to gender. Look around you. ಆಲ್ ದೇರ್ ಆಫ್ ನ್ಯೂಟರ್ ಜೆಂಡರ್ಸ್. ನಿಮ್ಮ ಸುತ್ತಮುತ್ತ ನೋಡ್ಕೊಳ್ಳಿ, ಎಲ್ಲ ವಸ್ತುಗಳಾದಾವೆ, ನಿರ್ಜೀವಿಗಳೆಲ್ಲ ಏನು ಅನ್ಸ್ಕೋತವೆ, ನ್ಯೂಟರ್ ಜೆಂಡರ್ ಅಂತ ಅನಿಸ್ಕೋತವೆ, ನಪುಂಸಕ ಲಿಂಗ ಅಂತ ಕರೆಸ್ಕೊಳ್ತವೆ. ಈಸ್ ಇಟ್ ಕ್ಲಿಯರ್? ದೇರ್ ಆರ್ ಫೋರ್ ಕೈಂಡ್ಸ್ ಆಫ್ ಜೆಂಡರ್ಸ್. ಓಕೆ, ಫಸ್ಟ್ ಒನ್ ಈಸ್ ಮಸ್ಕ್ಯುಲೈನ್ ಜೆಂಡರ್, ಸೆಕೆಂಡ್ ಒನ್ ಈಸ್ ಫೆಮಿನೈನ್ ಜೆಂಡರ್. ಓಕೆ, ಥರ್ಡ್ ಒನ್ ಈಸ್ ಕಾಮನ್ ಜೆಂಡರ್, ಫೋರ್ತ್ ಒನ್ ಈಸ್ ನ್ಯೂಟರ್ ಜೆಂಡರ್. ಫಸ್ಟ್ ಒನ್ ಈಸ್ ಮಸ್ಕ್ಯುಲೈನ್, ಡಿನೋಟ್ಸ್ ಮೇಲ್ ಸೆಕ್ಸ್. ಓಕೆ, ಸೆಕೆಂಡ್ ಒನ್ ಈಸ್ ಫೆಮಿನೈನ್ ಜೆಂಡರ್, ಎಸ್ ಫೆಮಿನೈನ್ ಫಿಮೇಲ್ ಸೆಕ್ಸ್, ಹೆಣ್ಣು ಜಾತಿಯನ್ನು ಸೂಚಿಸ್ತಕ್ಕಂಥ ಶಬ್ದ. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಕಾಮನ್ ಜೆಂಡರ್, ಬೋತ್ ಎಸ್ ಮಸ್ಕ್ಯುಲೈನ್ ಆ್ಯಂಡ್ ಫೆಮಿನೈನ್ ಎರಡನ್ನು ಸೂಚಿಸ್ತಕ್ಕಂಥದ್ದು, ಗಂಡು ಹೆಣ್ಣು ಎರಡನ್ನು ಸೂಚಿಸ್ತಕ್ಕಂಥದ್ದನ್ನು ಕಾಮನ್ ಅಂತ ಕರೆದಿರಿ. ನ್ಯೂಟರ್ ಜೆಂಡರ್, ಥಿಂಗ್ಸ್ ವಿತೌಟ್ ಲೈಫ್, ನಿರ್ಜೀವಿಗಳನ್ನು ಓಕೆ ಸಾರಿ ನಿರ್ಜೀವಿಗಳನ್ನು ನಾವು ನ್ಯೂಟರ್ ಜೆಂಡರ್ ಅಂತ ಕರೀವಿ. ಹಾಗಾದರೆ ಇದ್ರ ಬಗ್ಗೆ ಒಂಚೂರು ನೋಟ್ಸ್ ಕೂಡ ನೀವಿಲ್ಲಿ ನೋಡ್ಬೋದು. ಆಮೇಲೆ ಇದಾದಮೇಲೆ ಏನು ಮಾಡೋಣ, ಈ ಮಸ್ಕ್ಯುಲೈನ್ ಜೆಂಡರ್ಗಳನ್ನು ತೆಗೆದು ನಾವು ಫೆಮಿನೈನ್ ಜೆಂಡರ್ಗಳನ್ನಾಗಿ ರಚಿಸ್ತೀವಿ. ಓಕೆ, ಗಂಡು ಜಾತಿಯನ್ನು ಹೆಣ್ಣು ಜಾತಿ ಹೇಗೆ ಮಾಡೋದು, ವಿಜ್ಞಾನ ಪ್ರಕಾರ ಅಥವಾ ಡಾಕ್ಟರ್ಗಳ ಮುಖಾಂತರ ಗಂಡು ಇದ್ದಿದ್ದು ಹೆಣ್ಣು ಮಾಡೋದಲ್ಲ, ನಾನು ಹೇಳೋದು ಗ್ರ್ಯಾಮರ್ದಲ್ಲಿ ಮಸ್ಕ್ಯುಲೈನ್ ಜೆಂಡರನ್ನು ಫೆಮಿನೈನ್ ಜೆಂಡರ್ ಹೇಗೆ ಮಾಡೋದು, ಹೌ ಟು ಚೇಂಜ್ ಮಸ್ಕ್ಯುಲೈನ್ ಜೆಂಡರ್ ಇಂಟು ಫೆಮಿನೈನ್ ಜೆಂಡರ್. ಒನ್ ಎಕ್ಸಾಂಪಲ್, ಇಸ್ ಈ ಫಾದರ್ ಅಂತ ಇದೆ ಅಂತ ಇಟ್ಕೊಳ್ರಿ, ಫಾದರ್ಗೆ ಮಸ್ಕ್ಯುಲೈನ್ ಜೆಂಡರ್ ಇದೆ, ಇದನ್ನು ಫೆಮಿನೈನ್ ಮಾಡಿಕೊಂಡಾಗ ಮದರ್ ಅಂತ ಆಯಿತು. ಈಗ ಟೈಗರ್ ಅಂತ ಇದೆ, ಟೈಗರ್ ಅಂದರೆ ಗಂಡು ಹುಲಿ, ಹೆಣ್ಣು ಹುಲಿ ಅಂತ ಮಾಡ್ಕೊಳ್ಳಾಗ ಟೈಗ್ರೆಸ್ ಅಂತ ಮಾಡಿದ್ವಿ. ಏನು ವ್ಯತ್ಯಾಸ ಮಾಡ್ಕೊಂಡಿವಿ ನೋಡೋಣ ಆಮೇಲೆ. ಆಮೇಲೆ ಲೈನ್ ಅದ, ಲೈನ್ನೆಸ್ ಅಂತ ಮಾಡ್ಕೊಂಡಿವಿ. ಎಸ್ ಅನ್ನು ಹಾಗಾದರೆ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ನೋಡ್ತೀರಿ. ಯಾ ಬಫೆಲೋ ಇದೆ, ಬಫೆಲೋ ಅಂದರೆ ಎರಡೂ ಆಗ್ತದೆ, ಕೋಣ ಅಂತಲೂ ಆಗ್ತದೆ, ಎಮ್ಮೆ ಅಂತಲೂ ಆಗ್ತದೆ, ಕೋಣ ಎಮ್ಮೆ ಎರಡೂ ಆಗ್ತದೆ. ಹಾಗಾದರೆ ಕೋಣ ಅಂತ ಪರ್ಟಿಕ್ಯುಲರ್ ಮಾಡ್ಕೊಳ್ಳೋದು ಹೇಗೆ, ಎಮ್ಮೆ ಅಂತ ಪರ್ಟಿಕ್ಯುಲರ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಒಂದು ಶಬ್ದ ಎಕ್ಸ್ಟ್ರಾ ಯೂಸ್ ಮಾಡ್ಕೋತೀವಿ, ಹೀ ಬಫೆಲೋ. ಹೀ ಬಫೆಲೋ ಅಂದರೆ ಕೋಣ ಅಂತ ಆಗ್ತದೆ, ಶಿ ಬಫೆಲೋ ಅಂತ ಮಾಡಿಕೊಂಡ್ರೆ ಎಮ್ಮೆ ಅಂತ ಆಗ್ತದೆ. ಎಸ್, ಹೀ ಬಫೆಲೋ ಆ್ಯಂಡ್ ಸಿ ಬಫೆಲೋ ಅಂತ ಮಾಡ್ಕೋತೀವಿ. ಹಾಗಾದರೆ ಇಲ್ಲಿ ನೋಡ್ತೀರಾ ನೀವು, ಪುಲ್ಲಿಂಗ್ ಇದ್ದಿದ್ದನ್ನು ಸ್ತ್ರೀಲಿಂಗ ಮಾಡಿಕೊಳ್ಳುವಾಗ ನಾವು ನಾಲ್ಕು ವಿಧದಲ್ಲಿ ಬದಲಾವಣೆ ಮಾಡ್ಕೊಂಡಿವಿ. ಏನು ನಾಲ್ಕು ವಿಧದಲ್ಲಿ ಬದಲಾವಣೆ ಮಾಡಿದ್ವಿ ನೋಡಿ, ಇಲ್ಲಿ ಒಂದೇದು ಫಾದರ್ ಇತ್ತು, ಮದರ್ ಅಂತ ಒಂದು ಬೇರೆ ಶಬ್ದನೇ ಬಳಕೆ ಮಾಡಿದ್ವಿ. ಎಣ್ಣೆದ್ರಲ್ಲಿ ಏನು ಮಾಡಿದ್ವಿ, ಟೈಗರ್ ಇದೆ, ಟೈಗ್ರೆಸ್ ಮಾಡುವಾಗ ಈ ಕೊನೆಯ ಇ ಅಂತಕ್ಕಂಥದ್ದು ಒಂದು ಅಕ್ಷರವನ್ನು ತೆಗೆದಿವಿ, ಇಲ್ಲಿ ಟೈಗರ್ ಇ ಇತ್ತು, ಇಲ್ಲಿ ಇ ತೆಗೆದು ಇ ಡಬ್ಲ್ಯೂ ಎಸ್ ಅನ್ನು ಹಚ್ಕೊಂಡಿವಿ.
ಅದರಲ್ಲಿ ನೋಡಿ ಎಲ್ ಐ ಓ ಎನ್ ಲೈನ್ ಇದೆ ಸಿಂಹ ಇಲ್ಲಿ ಸಿಂಹಿಣಿ ಅಂತ ಮಾಡಾಗ ಲೈನಸ್ ಇಲ್ಲಿ ಯಾವ ಸ್ವರನೂ ತೆಗಲಿಲ್ಲ ಇಲ್ಲಿ ಒಂದು ಸ್ವರ ತೆಗೆದು ಇ ಡಬ್ಲ್ಯೂ ಎಸ್ ಹಚ್ಕೊಂಡಿವಿ ಇಲ್ಲಿ ತೆಗಿಲಾರ್ದೇನೆ ಇ ಡಬ್ಲ್ಯೂ ಎಸ್ ಅನ್ನು ಹಚ್ಕೊಂಡಿವಿ ಹಾಗಾದರೆ ಇಲ್ಲಿ ಇದು ಮೊದಲೇದು ಫಾದರ್ದು ಮಾತ್ರ ಡಿಫ್ರೆಂಟ್ ವರ್ಡ್ಸ್ ಯೂಸ್ ಮಾಡಿದ್ವಿ ಎರಡನೇದು ಟೈಗರ್ ಸ್ವರ ಕೊನೆ ಸ್ವರ ತೆಗೆದೀವಿ ಇಲ್ಲಿ ಕೊನೆ ಸ್ವರ ತೆಗಿಲ್ಲ ಏನು ಸ್ವರ ತೆಗಿಲಾರ್ದೆ ಹಚ್ಚಿವಿ ಇಲ್ಲಿ ಸ್ಟಾರ್ಟಿಂಗ್ ಬೇರೆ ಬೇರೆ ಶಬ್ದನೇ ಬಳಕೆ ಮಾಡ್ಕೊಂಡಿವಿ ಒಂದು ಕಡೆ ಹಿ ಮಾಡಿದ್ವಿ ಒಂದು ಕಡೆ ಸಿ ಮಾಡಿದ್ವಿ ಈಗ ನಾವು ನಾಲ್ಕು ವಿಧದಲ್ಲಿ ಪುಲ್ಲಿಂಗನ್ನು ಸ್ತ್ರೀಲಿಂಗ ಮಾಡ್ತೀವಿ ವಿ ಚೇಂಜ್ ದ ಮಸ್ಕ್ಯುಲರ್ ಜೆಂಡರ್ ಇನ್ ಟು ಫೆಮಿನನ್ ಜೆಂಡರ್ಸ್ ಬೈ ಪೋರ್ ವೇಸ್ ಓಕೆ ಪೋರ್ ಮೆಥಡ್ಸ್ ಯು ಕ್ಯಾನ್ ಸೇ ವಾಟ್ ಈಸ್ ದ ಫಸ್ಟ್ ಮೆಥಡ್ ಇಲ್ಲಿ ಫಸ್ಟ್ ಮೆಥಡ್ ಸೆಕೆಂಡ್ ಮೆಥಡ್ ಥರ್ಡ್ ಮೆಥಡ್ ಅಂತ ನಾವು ಈಸಿಯಾಗಿ ಕಲ್ಕೊಂಡು ಹೋಗೋಣ ಸರಿನಾ ಶೂ ಶಿವರಾಜ್ ಇದು ಬರೋದಿಲ್ಲ ನೋಟ್ಸ್ ಹಾಕಿದ್ದು ಡಿಸ್ಕೌಂಟ್ ಬಂದಿತ್ತು ಅಲ್ಲಿ ಯಾ ಟೆಕ್ನಿಕಲ್ ಪ್ರಾಬ್ಲಮ್ ಇಟ್ ವಿಲ್ ಬಿತ್ ಓಕೆ ಈಗ ಇಲ್ಲಿ ನೋಟ್ಸಿಗೆ ಬರೋಣ ಸುಮ್ಮನೆ ಒಂಚೂರು ನೋಟ್ಸನ್ನು ರಿಪೀಟ್ ಮಾಡ್ಕೋತೀನಿ ಆಮೇಲೆ ಹೌ ಟು ಚೇಂಜ್ ಮಸ್ಕ್ಯುಲರ್ ಜೆಂಡರ್ ಟು ಫೆಮಿನೈನ್ ಜೆಂಡರ್ ಅಂತ ನೋಡ್ಕೊಳ್ಳೋಣ ಒಂದು ನಿಮಿಷ ಎಸ್ ಲಿವಿಂಗ್ ಬೀಯಿಂಗ್ಸ್ ಆರ್ ಆಫ್ ಐದರ್ ಮೇಲ್ ಆರ್ ಫಿಮೇಲ್ ಸೆಕ್ಸ್ ಆ್ಯಂಡ್ ಸಮ್ ಡಿನೋಟ್ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಆ್ಯಂಡ್ ಸಮ್ ಅದರ್ಸ್ ಡಿನೋಟ್ ನೋ ಸೆಕ್ಸಸ್ ಆರ್ ಕಾಲ್ಡ್ ಜೆಂಡರ್ಸ್ ಓಕೆ ದೇರ್ ಆರ್ ಫೋರ್ ಕೈಂಡ್ಸ್ ಆಫ್ ಜೆಂಡರ್ಸ್ ಆ್ಯಸ್ ನೋಡಿ ಇಲ್ಲಿ ಸಜೀವಿಗಳನ್ನು ನಾವು ಮಸ್ಕ್ಯುಲೈನರೇ ಮಾಡ್ತೀವಿ ಫೆಮಿನೈನರೇ ಮಾಡ್ತೀವಿ ಇನ್ನು ಕೆಲವೊಂದನ್ನು ಕಾಮನ್ ಆಗಿ ಮಾಡ್ಕೊಂಡಿವಿ ನೋಡಿದಿರಿ ಇನ್ನು ಇನ್ನೊಂದು ನಿರ್ಜೀವಿಗಳನ್ನು ನಾವು ಎಸ್ ನ್ಯೂಟ್ರಲ್ ಜೆಂಡರ್ ಅಂತ ಮಾಡ್ಕೊಂಡಿದ್ದೇವೆ ಸರಿ ಇಲ್ಲಿ ಈ ಥರ ಮಸ್ಕ್ಯುಲೈನ್ ಜೆಂಡರ್ನ ನಾವೇ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಬಟ್ ಇಲ್ಲಿ ನಿಮಗೊಂದು ಚೂರು ಅದನ್ನು ನೋಟ್ಸನ್ನು ಕೊಡ್ತಾ ಇದ್ದೀನಿ ಅಷ್ಟೇ ಜಸ್ಟ್ ಐ ಆಮ್ ಗಿವಿಂಗ್ ಯು ದ ನೋಟ್ಸ್ ಟು ಟೇಕ್ ಡೌನ್ ಓಕೆ ಮಸ್ಕ್ಯುಲೈನ್ ಜೆಂಡರ್ ಇಟ್ ಡಿನೋಟ್ಸ್ ಮೇಲ್ ಸೆಕ್ಸ್ ಗಂಡು ಜಾತಿಯನ್ನು ಸೂಚಿಸ್ತದೆ ಟೈಗರ್ ಹಿ ಬಪೆಲೋ ಪೊಯೆಟ್ ಡಾಗ್ ಫಾದರ್ ಇನ್ ಲಾ ಹಂಟರ್ ಓಕೆ ಆ್ಯಂಡ್ ಫಾದರ್ ಹಿ ಗಾಡ್ ಸನ್ ದಿಸ್ ಆಲ್ ಆರ್ ಮಸ್ಕ್ಯುಲೈನ್ ಜೆಂಡರ್ಸ್ ಸೆಕೆಂಡ್ ಒನ್ ಈಸ್ ಫೆಮಿನೈನ್ ಜೆಂಡರ್ ಇಟ್ ಡಿನೋಟ್ಸ್ ಫಿಮೇಲ್ ಸೆಕ್ಸ್ ಆಲ್ರೆಡಿ ಎಕ್ಸ್ಪ್ಲೈನ್ಡ್ ಓಕೆ ಫಾರ್ ಎಕ್ಸಾಂಪಲ್ ಪ್ರಿಸ್ಟೆಸ್ ಪುರೋಹಿತೆ ಪೊಯೆಟೆಸ್ ಕವಿತ್ರಿ ಓಕೆ ಗರ್ಲ್ ವೈಫ್ ಸಿಸ್ಟರ್ ಬೆಲವೆಟ್ ಸಿಮಿಲರ್ಲಿ ವಿ ಕಮ್ ಟು ಫೋರ್ತ್ ದಟ್ ಇಸ್ ಕಾಮನ್ ಜೆಂಡರ್ ಕಾಮನ್ ಜೆಂಡರ್ ಡಿನೋಟ್ಸ್ ಬೋತ್ ಸೆಕ್ಸಸ್ ಇನೋ ಓಕೆ ಮಸ್ಕ್ಯುಲೈನ್ ಆ್ಯಂಡ್ ಫೆಮಿನೈನ್ ದಟ್ ಈಸ್ ಪೇರೆಂಟ್ಸ್ ಫಾರ್ ಎಕ್ಸಾಂಪಲ್ ಫಾದರ್ ಆ್ಯಂಡ್ ಮದರ್ ಬೋತ್ ಪೇರೆಂಟ್ಸ್ ಪೋಷಕರು ಇಟ್ಸ್ ಅ ಕಾಮನ್ ಜೆಂಡರ್ ಥೀಫ್ ಕಾಮನ್ ಜೆಂಡರ್ ಪರ್ಸನ್ ಬೇಬಿ ನೇಬರ್ಸ್ ಫ್ರೆಂಡ್ ರಿಲೇಟಿವ್ ಪುಪಿಲ್ ಮೊನಾಕ್ ಇಸ್ ಆಫನ್ ಎನಿಮಿ ದಿಸ್ ಆಲ್ ಆರ್ ಕಾಲ್ಡ್ ಕಾಮನ್ ಜೆಂಡರ್ ದೇ ಡಿನೋಟ್ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಆ್ಯಂಡ್ ನೆಕ್ಸ್ಟ್ ಒನ್ ಐ ಕಮ್ ಟು ಹಿಯರ್ ಆರ್ ಸಮ್ ಅದರ್ ಎಕ್ಸಾಂಪಲ್ಸ್ ಆಫ್ ಕಾಮನ್ ಜೆಂಡರ್ ದಟ್ ಇಸ್ ಇನ್ಫಂಟ್ ಸ್ಟೂಡೆಂಟ್ ಸರ್ವೆಂಟ್ ಓಕೆ ಕಜಿನ್ ಆಲ್ ದೀಸ್ ಆರ್ ಕಾಮನ್ ಜೆಂಡರ್ಸ್ ನ್ಯೂಟ್ರಲ್ ಜೆಂಡರ್ ಫಾರ್ ಎಕ್ಸಾಂಪಲ್ ಥಿಂಗ್ಸ್ ವಿತೌಟ್ ಲೈಫ್ ನಿರ್ಜೀವಿಗಳು ಎಸ್ ಮಸ್ಟಾರ್ಡ್ ಸಾಸಿವೆ ಅಂತ ಕರಿತೀವಿ ಸಾಸಿವೆ ಕಮಿಂಗ್ ಸೀಡ್ ಜೀರಿಗೆ ಸಾಲ್ಟ್ ಉಪ್ಪು ಗಾರ್ಲಿಕ್ ಬೆಳ್ಳುಳ್ಳಿ ಸಿನ್ನಮನ್ ದಾಲ್ಚಿನ್ನಿ ಪೆಪ್ಪರ್ ಮೆಣಸು ಟರ್ಮೆರಿಕ್ ಅರಿಶಿಣ ಇವೆಲ್ಲ ವಸ್ತುಗಳು ನೇಮ್ಸ್ ಆಫ್ ಥಿಂಗ್ಸ್ ವಿತೌಟ್ ಲೈಫ್ ನಿರ್ಜೀವಿಗಳಿವೆಲ್ಲ ಓಕೆ ಇವುಗಳನ್ನು ನಾವು ನ್ಯೂಟ್ರಲ್ ಜೆಂಡರ್ ಅಂತ ಕರಿತೀವಿ ಇದೇ ಥರ ಸಾಕಷ್ಟು ಚೇರ್ ಟೇಬಲ್ ಬುಕ್ ಪೆನ್ ಪೆನ್ಸಿಲ್ ದಿಸ್ ಆಲ್ ನ್ಯೂಟ್ರಲ್ ಜೆಂಡರ್ಸ್ ಓಕೆ ನೆಕ್ಸ್ಟ್ ಐ ಕಮ್ ಟು ಹೌ ಟು ಚೇಂಜ್ ಮಸ್ಕ್ಯುಲೈನ್ ಟು ಫೆಮಿನೈನ್ ಗಂಡು ಜಾತಿಯನ್ನು ಹೆಣ್ಣು ಜಾತಿಯನ್ನಾಗಿ ಹೇಗೆ ಮಾಡೋದು ಹೌ ಟು ಚೇಂಜ್ ದ ಜೆಂಡರ್ ಫಸ್ಟ್ ರೂಲ್ ಫಸ್ಟ್ ವೇ ಈಸ್ ಬೈ ಆ್ಯಡಿಂಗ್ ಇ ಡಬ್ಲ್ಯೂ ಎಸ್ ಟು ದ ಮಸ್ಕ್ಯುಲೈನ್ ಜೆಂಡರ್ಸ್
ಪುಲ್ಲಿಂಗ ನಾಮಪದಗಳಿಗೆ ಕೇವಲ ಇ ಡಬ್ಲ್ಯೂ ಎಸ್ ಪ್ರತ್ಯಯವನ್ನು ಹಚ್ಚಿ ನಾವೇನು ಮಾಡ್ತೀವಿ, ಜೆಂಡರನ್ನು ಚೇಂಜ್ ಮಾಡ್ತೀವಿ. ಹೇಗೆ? ಆಥರ್ ಇದೆ, ಲೇಖಕ ಅಂತ ಇದೆ. ಲೇಖಕರು ಅಂತ ಮಾಡ್ಕೊಳ್ಳುವಾಗ ಎಸ್ ಆಥರ್ ಎಸ್, ಲೇಖಕಿ ಪ್ಲೂರಲ್ ಅಲ್ಲ. ಸ್ತ್ರೀಲಿಂಗ ಮಾಡ್ಕೊಳ್ಳುವಾಗ ಆಥರ್ ಎಸ್ ಏನು ಮಾಡೀವಿ, ಇಲ್ಲಿ ಆಥರ್ ಅಂತ ಇದೆ, ಅದಕ್ಕೆ ಕೇವಲ ಇ ಡಬ್ಲ್ಯೂ ಎಸ್ ಅನ್ನು ಹಚ್ಚಿಬಿಟ್ಟಿವಿ. ಏನು ತೆಗೆದಿಲ್ಲ, ಏನು ಮಾಡಿಲ್ಲ, ಜಸ್ಟ್ ಇ ಡಬ್ಲ್ಯೂ ಎಸ್ ಅನ್ನು ಆ್ಯಡ್ ಮಾಡಿವಿ, ಆಥರ್ ಎಸ್. ಟೇಕ್ ಅದರ್ ಒನ್, ಬ್ಯಾರನ್, ಜಾಗೀರ್ದಾರ. ಜಾಗೀರ್ದಾರಿಣಿ ಅಂತ ಮಾಡ್ಕೊಳ್ಳುವಾಗ ಎಸ್ ಬ್ಯಾರನ್ ಎಸ್, ಇ ಡಬ್ಲ್ಯೂ ಎಸ್ ಮಾತ್ರ ಯೂಸ್ ಮಾಡಿವಿ. ಜೈಂಟ್ ರಾಕ್ಷಸ, ರಾಕ್ಷಸಿ ಅಂತ ಮಾಡ್ಕೊಳ್ಳುವಾಗ ಜೆಂಟೆಸ್, ಇ ಡಬ್ಲ್ಯೂ ಎಸ್ ಪ್ರತ್ಯಯವನ್ನು ಆ್ಯಡ್ ಮಾಡಿವಿ. ಓಕೆ, ಅದೇ ಥರ ಎಸ್ ಹೇರ್, ವಾರಸುದಾರ, ವಾರಸುದಾರಿಣಿ ಅಂತ ಮಾಡ್ಕೊಳ್ಳಿಕ್ಕೆ ಇ ಡಬ್ಲ್ಯೂ ಎಸ್ ಹಚ್ಕೊಂಡಿವಿ. ಸಿಮಿಲರ್ಲಿ ಹಾಸ್ಟ್ ಯಜಮಾನ, ಹಾಸ್ಟೆಸ್ ಯಜಮಾನಿ. ಜೀವ್ ಯಹೂದಿ, ಜೀವೆಸ್ ಯಹೂದಿನಿ ಅಂತ ಮಾಡ್ಕೊಂಡಿದ್ದೇವೆ. ಓಕೆ, ಹಾಗಾದರೆ ಇದು ಮೊದಲನೇ ನಿಯಮ ಆಯಿತು. ಫಸ್ಟ್ ವೇ ಈಸ್ ಬೈ ಆ್ಯಡಿಂಗ್ ಓನ್ಲಿ, ಬೈ ಆ್ಯಡಿಂಗ್ ಓನ್ಲಿ ಇ ಡಬ್ಲ್ಯೂ ಎಸ್ ಟು ದ ಮಸ್ಕ್ಯುಲೈನ್ ಜೆಂಡರ್ಸ್. ಪುಲ್ಲಿಂಗ ನಾಮಪದಗಳಿಗೆ ಮೊದಲನೇ ನಿಯಮ ಪ್ರಕಾರ ಇ ಡಬ್ಲ್ಯೂ ಎಸ್ ಪ್ರತ್ಯಯವನ್ನು ಆ್ಯಡ್ ಮಾಡಿ ನಾವು ಬಹುವಚನವನ್ನು ಮಾಡಿಕೊಂಡಿದ್ದೇವೆ. ಈಗ ಎರಡನೇ ನಿಯಮಕ್ಕೆ ಬರೋಣ. ಲೆಟ್ಸ್ ಕಮ್ ಟು ಸೆಕೆಂಡ್ ರೂಲ್. ವಾಟ್ ಡಸ್ ಸೆಕೆಂಡ್ ರೂಲ್ ಟೆಲಸ್? ಸೆಕೆಂಡ್ ರೂಲ್ ಟೆಲಸ್ ದ್ಯಾಟ್ ಜಸ್ಟ್ ಲೈಕ್ ಅ ಫಸ್ಟ್ ರೂಲ್ ಆ್ಯಡಿಂಗ್ ಇ ಡಬಲ್ ಎಸ್, ಬಟ್ ದ ಡಿಫ್ರೆನ್ಸ್ ಇಸ್ ದ್ಯಾಟ್ ವಿ ರಿಮೂವ್ ದ ಲಾಸ್ಟ್ ವಾವೆಲ್. ಓಕೆ, ವಿ ರಿಮೂವ್ ದ ಲಾಸ್ಟ್ ವಾವೆಲ್ ಆಫ್ ಮಸ್ಕ್ಯುಲೈನ್ ಜೆಂಡರ್. ಮಸ್ಕ್ಯುಲೈನ್ ಜೆಂಡರ್ದಲ್ಲಿ ಬರ್ತಕ್ಕಂಥ ಕೊನೆಯ ಸ್ವರವನ್ನು ತೆಗೆದು, ಈಗ ಉದಾಹರಣೆಗೆ ಆ್ಯಕ್ಟರ್ ಅಂತ ಒಂದು ಎಕ್ಸಾಂಪಲ್ ತೊಗೊಳ್ಳಿ. ಆ್ಯಕ್ಟರ್ ಅಂತ ಒಂದು ಶಬ್ದ ಇದೆ, ಇದರಲ್ಲಿ ಕೊನೆಯ ಸ್ವರ ಯಾವುದಾಗ್ತದೆ? ಎ ಮೊದಲೇ ಸ್ವರ ಇದು, ಆಮೇಲೆ ಸಿ ವ್ಯಂಜನದ, ಟಿ ವ್ಯಂಜನದ, ಒ ಸ್ವರ, ಆರ್ ವ್ಯಂಜನದ. ಕೊನೆಯ ಅಕ್ಷರ ಅಲ್ಲ ನಾನು ಹೇಳೋದು, ಕೊನೆಯ ಸ್ವರ, ಆ ಶಬ್ದದಲ್ಲಿ ಬರ್ತಕ್ಕಂಥ ಕೊನೆಯ ಸ್ವರ. ಇದು ಆರ ವ್ಯಂಜನಾಕ್ಷರ ಇದೆ, ಕೊನೆಯ ಸ್ವರ ಯಾವುದು? ಇಲ್ಲಿ ಓ ಅಂತ ಇದೆ. ಹಾಗಾದರೆ ಇದನ್ನು ಸ್ತ್ರೀಲಿಂಗ ಮಾಡುವಾಗ, ಈ ಆ್ಯಕ್ಟರ್ ಅಂದರೆ ನಟ ಅಂತ ಇದೆ, ಇದನ್ನು ನಟಿ ಅಂತ ಮಾಡಿಕೊಳ್ಳುವಾಗ ಏನು ಮಾಡಬೇಕು? ಕೊನೆಯ ಸ್ವರವನ್ನು ತೆಗೆದುಹಾಕಬೇಕು. ಅಂದರೆ ಈಗ ಈ ಥರ ಮಾಡ್ತೀವಿ, ಆ್ಯಕ್ಟರ್ ಇದ್ದಿದ್ದನ್ನು ಓ ಆರ್ ಓ ತೆಗೆದೀವಿ, ಆರ್ ಹಚ್ಕೊಂಡಿವಿ, ಓ ಇಲ್ಲದಿತ್ತು ತೆಗೆದೀವಿ ಅದನ್ನು, ಹಾಗಾದರೆ ಇ ಡಬ್ಲ್ಯೂ ಎಸ್ ಅನ್ನು ಹಚ್ಕೊಂಡಿವಿ. ಇದು ಎರಡನೇ ನಿಯಮ. ಎಸ್, ಕೊನೆಯ ಸ್ವರ ತೆಗೆದು ಇ ಡಬ್ಲ್ಯೂ ಎಸ್ ಹಚ್ಕೊಂಡಿವಿ. ಆ್ಯಕ್ಟರ್ ನಟ, ಆ್ಯಕ್ಟ್ರೆಸ್ ನಟಿ. ವಾಟ್ ಈಸ್ ದ ಸೆಕೆಂಡ್ ರೂಲ್? ವಿ ಹ್ಯಾವ್ ಟು ರಿಮೂವ್ ದ ಲಾಸ್ಟ್ ವಾವೆಲ್ ಆಫ್ ಮಸ್ಕ್ಯುಲೈನ್ ಜೆಂಡರ್ ಟು ಫಾರ್ಮ್ ಎಸ್ ಫೆಮಿನೈನ್ ಜೆಂಡರ್. ರೈಟ್, ಯು ಕ್ಯಾನ್ ಸಿ ನಂಬರ್ ಆಫ್ ಎಕ್ಸಾಂಪಲ್ಸ್ ಹಿಯರ್. ಆ್ಯಕ್ಟರ್ ಆ್ಯಕ್ಟ್ರೆಸ್, ನಟ ನಟಿ, ಬೆನ್ಫ್ಯಾಕ್ಟರ್ ಪೋಷಕ, ಬೆನ್ಫ್ಯಾಕ್ಟರ್ಸ್ ಪೋಷಕಿ, ಕಂಡಕ್ಟರ್ ನಿರ್ವಾಹಕ, ಕಂಡಕ್ಟ್ರೆಸ್ ನಿರ್ವಾಹಕಿ. ಎಸ್ ಎಂಚಾಂಟರ್ ಮಾಟಗಾರ, ಎಂಚಾಂಟ್ರೆಸ್ ಮಾಟಗಾರ್ತಿ. ಕೊನೆಯ ಈಗಳನ್ನು ತೆಗೆದು ನೋಡಿ, ಸ್ವರ ಕೊನೆಯ ಸ್ವರ ಈ ಅಂತಲ್ಲ, ಓ ಇರ್ಬೋದು, ಈ ಇರ್ಬೋದು, ಕೊನೆಯ ಸ್ವರ ತೆಗಿತಾ ಇದ್ದೀವಿ. ಪೌಂಡರ್ ಸಂಸ್ಥಾಪಕ, ಪೌಂಡ್ರೆಸ್ ಸಂಸ್ಥಾಪಕಿ. ಹಂಟರ್ ಬೇಟೆಗಾರ, ಹಂಟ್ರೆಸ್ ಬೇಟೆಗಾರ್ತಿ. ನೆಗ್ರೋ ನಿಗ್ರೋ ಜಾತಿಯವ, ನೆಗ್ರೆಸ್ ನಿಗ್ರೋ ಜಾತಿಯವಳು. ಎಬಾಟ್ ಕ್ರೈಸ್ತ ಮಠಾಧಿಕಾರಿ, ಎಸ್ ಆಪ್ಟೆಸ್ ಓ ತೆಗೆದೀವಿ, ಕ್ರೈಸ್ತ ಮಠಾಧಿಕಾರಿಣಿ ಅಂತ ಆಗ್ತಾಳೆ. ದಿಸ್ ಈಸ್ ಅ ಸೆಕೆಂಡ್ ವೇ ಟು ಚೇಂಜ್ ಮಸ್ಕ್ಯುಲೈನ್ ಜೆಂಡರ್ ಟು ಫೆಮಿನೈನ್ ಜೆಂಡರ್. ಓಕೆ, ನೆಕ್ಸ್ಟ್ ಐ ಕಮ್ ಟು ದ ಥರ್ಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಟೆಲ್ಸ್ ಯು ದ್ಯಾಟ್ ಜಸ್ಟ್ ವಿ ಆರ್ ಯೂಸಿಂಗ್ ದ ಡಿಫ್ರೆಂಟ್ ವರ್ಡ್ಸ್. ಥರ್ಡ್ ವೇ, ಬೈ ಯೂಸಿಂಗ್ ಡಿಫ್ರೆಂಟ್ ವರ್ಡ್ಸ್, ಶಬ್ದನ ಬೇರೆ ಬೇರೆ ಬಳಕೆ ಮಾಡ್ಕೊಂಡ್ಬಿಡ್ತೀವಿ. ಮಸ್ಕ್ಯುಲೈನ್ದಲ್ಲಿ ಒಂದು ಶಬ್ದ ಇದ್ದರೆ ಫೆಮಿನೈನ್ ಮಾಡಾಗ ಇನ್ನೊಂದು ಶಬ್ದ ಆಗಿರ್ತದೆ. ಈಗ ಉದಾಹರಣೆಗೆ ಇಲ್ಲಿ ಬ್ಯಾಚುಲರ್ ಅಂತ ಇದೆ, ಅವಿವಾಹಿತ ಅಂತ ಕರಿತೀವಿ. ಇಲ್ಲಿ ಮೇಡ್ ಅಂತಂದರೆ ಮೇಡ್ ಅಥವಾ ಸ್ಪಿನ್ಸ್ಟರ್ ಅಂತ ಕರಿತೀವಿ, ಅವಿವಾಹಿತೆ ಅಂತ ಕರಿತೀವಿ. ಬ್ಯಾಚುಲರ್ ಮೇಡ್, ಬಾಯ್ ಇದ್ದಿದ್ದನ್ನು ಸ್ತ್ರೀಲಿಂಗ ಮಾಡ್ಕೊಳ್ಳೋದು ಗರ್ಲ್ ಅಂತ ಮಾಡ್ಕೋತೀವಿ, ಬ್ರದರ್ ಇದ್ದಿದ್ದನ್ನು ಸಿಸ್ಟರ್ ಅಂತ ಮಾಡ್ಕೋತೀವಿ. ಡಕ್ ಗಂಡು ಬಾತ್ಕೊಳ್ಳಿ, ಹೆಣ್ಣು ಬಾತ್ಕೊಳ್ಳಿ ಅಂತ ಮಾಡಿದಾಗ ಡೋ ಅಂತಕ್ಕಂಥ ಶಬ್ದ ಬಳಕೆ ಮಾಡ್ತೀವಿ. ಬುಲ್ ಎಸ್ ಎತ್ತು ಅಥವಾ ಹೋರಿ ಅಂತ ನಾವು ಕರಿತೀವಿ. ಓಕೆ, ಬುಲ್ ಇದನ್ನು ಕೌ ಅಂತ ಮಾಡ್ಕೋತೀವಿ, ಬುಲಕ್ ಹೋರಿ. ಆಕಳ ಮಣಕ ಅಂತ ಮಾಡ್ಕೊಳ್ಳುವಾಗ ಹೆಫರ್, ಎಚ್ ಇ ಐ ಎಫ್ ಇ ಐ, ಹೆಫರ್ ಅಂತ ಮಾಡ್ಕೋತೀವಿ. ಅದೇ ಥರ
ಇನ್ನು ಸಾಕಷ್ಟು ಶಬ್ದಗಳನ್ನು ನೋಡಬಹುದು ನಾವು ಹೇಗೆ ಪದರದೈ ಪದರದಿದ್ದನ್ನು ಮಾತ್ರ ಮಾಡ್ಕೊತೀವಿ ಸಣ್ಣದ ಅಂತ ಇಟ್ಕೊಳ್ಳಿ ಮಗ ಅದನ್ನು ಮಗಳು ಅಂತ ಮಾಡ್ಕೊತೀವಿ ಡಾಟರ್ ಇಲ್ಲಿ ಸ್ಟೆಪ್ ಫಾದರ್ದ ಅಂತ ಇಟ್ಕೊಳ್ಳಿ ಮಲ ತಂದೆ ಸ್ಟೆಪ್ ಫಾದರ್ ಮಲತಾಯಿ ಮಾಡ್ಕೊಂಬಿಡ್ತೀವಿ ಸ್ಟೆಪ್ ಮದರ್ ಹೆಸರು ಹೀಗೇನೆ ಸಾಕಷ್ಟು ಉದಾಹರಣೆಗಳನ್ನು ನಾವು ತೋತೀವಿ ಅಡಾಪ್ಟೆಡ್ ಸನ್ ಅಡಾಪ್ಟೆಡ್ ಡಾಟರ್ ಅಂತ ಮಾಡ್ಕೋತೀವಿ ದತ್ತಕ ಪುತ್ರ ದತ್ತಕ ಪುತ್ರಿ ಅಂತ ಮಾಡ್ಕೋತೀವಿ ದಿಸ್ ಈಸ್ ದ ಥರ್ಡ್ ವೇ ಆಫ್ ಚೇಂಜಿಂಗ್ ಮಸ್ಕ್ಯುಲೈನ್ ಟು ಫೆಮಿನೈನ್ ಎಮ್ ಐ ರೈಟ್ ಓಕೆ ನೆಕ್ಸ್ಟ್ ಫೋರ್ತ್ ಒನ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಹೌ ಟು ಚೇಂಜ್ ಮಸ್ಕ್ಯುಲೈನ್ ಟು ಫೆಮಿನೈನ್ ಓಕೆ ಲೆಟ್ಸ್ ಕಮ್ ಟು ನೋ ದ್ಯಾಟ್ ಯಾ ದ ಫೋರ್ತ್ ವೇ ಈಸ್ ಬೈ ಯೂಸಿಂಗ್ ವರ್ಡ್ ಡಿನೋಟಿಂಗ್ ಮೇಲ್ ಆರ್ ಫಿಮೇಲ್ ಆಫ್ಟರ್ ಆರ್ ಬಿಫೋರ್ ಆಸ್ ಇಲ್ಲಿ ಯಾವುದೋ ಒಂದು ಶಬ್ದ ಇತ್ತು ಅಂತ ಇಟ್ಕೊಳ್ಳಿ ಎಸ್ ಫಾರ್ ಎಕ್ಸಾಂಪಲ್ ಯಾಸ್ ಅಂತ ಒಂದು ಶಬ್ದ ಇದೆ ಯಾಸ್ ಇಟ್ ಈಸ್ ಕಾಮನ್ ಜೆಂಡರ್ ಯಾಸ್ ಅಂದರೆ ಗಂಡು ಕತ್ತಿನ ಆಗ್ಬೋದು ಹೆಂಡತಿ ಅಂತ ನಾವು ಕರಿತೀವಿ ಯಾಸ್ ಇದರ ಅರ್ಥ ಕತ್ತೆ ಕತ್ತೆ ಅಂದರೆ ಇದು ಗಂಡೂ ಇರ್ಬೋದು ಹೆಣ್ಣೂ ಇರ್ಬೋದು ಗಂಡೂ ಇರ್ಬೋದು ಹೆಣ್ಣು ಇರ್ಬೋದು ಕನ್ನಡದಾಗಾದ್ರೆ ಏನು ಮಾಡ್ತೀವಿ ಗಂಡು ಕತ್ತೆ ಅಂತ ಕರಿತೀವಿ ಹೆಣ್ಣು ಕತ್ತೆ ಅಂತ ಕರಿತೀವಿ ಇಂಗ್ಲೀಷ್ನೊಳಗೆ ಏನು ಮಾಡಬೇಕು ಅದಕ್ಕೆ ಗಂಡು ಕತ್ತೆ ಹೆಣ್ಣು ಕತ್ತೆ ಅಂತ ಮಾಡಲಿಕ್ಕೆ ಎಸ್ ವಿ ಯೂಸ್ ಡಿಫ್ರೆಂಟ್ ವರ್ಡ್ಸ್ ಬಿಫೋರ್ ಫಾರ್ ಎಕ್ಸಾಂಪಲ್ ಗಂಡು ಕತ್ತೆ ಅಂತ ಮಾಡ್ಕೊಳ್ಳಿಕ್ಕೆ ಅದನ್ನು ಜಾಕ್ ಆಸ್ ಅಂತ ಮಾಡ್ಕೋತೀವಿ ಹೆಣ್ಣು ಕತ್ತೆ ಮಾಡ್ಕೊಳ್ಳಿಕ್ಕೆ ಜೆನ್ನಿ ಆಸ್ ಓಕೆ ಜೆನ್ನಿ ಯಾಸ್ ಜಾಕ್ ಯಾಸ್ ಗಂಡು ಕತ್ತೆ ಜೆನ್ನಿ ಯಾಸ್ ಹೆಣ್ಣು ಕತ್ತೆ ಹಾಗಾದ್ರೆ ಏನು ಮಾಡಿದ್ದೀವಿ ಸ್ಟಾರ್ಟಿಂಗ್ ಜಾಕ್ ಜೆನ್ನಿ ಅಂತಕ್ಕಂಥ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಸೂಚಿಸ್ತಕ್ಕಂಥ ಶಬ್ದಗಳನ್ನು ಈ ಕಾಮನ್ ಜೆಂಡರ್ ಜೊತೆಗೆ ಆ್ಯಡ್ ಮಾಡಿಕೊಂಡು ಓಕೆ ಕಾಮನ್ ಜೆಂಡರ್ ಜೊತೆಗೆ ಆ್ಯಡ್ ಮಾಡಿಕೊಂಡು ಅದನ್ನು ಪುಲ್ಲಿಂಗ ಸ್ತ್ರೀಲಿಂಗ ಅಂತ ರಚನೆ ಮಾಡ್ಕೊಂಡಿವಿ ಇದು ನಾಲ್ಕನೇ ನಿಯಮ ಇಂಥ ಒಂದಿಷ್ಟು ಉದಾಹರಣೆ ನೋಡ್ತೀವಿ ಈಗ ನಾವಿಲ್ಲಿ ಹಾಗ್ ಹಾಗ್ ಅಂದರೆ ಗಂಡು ಹಂದಿ ಹಂದಿ ಮುಳ್ಳಂದಿ ಹಾಗಿದ್ರ ಅರ್ಥ ಮುಳ್ಳಂದಿ ಇದನ್ನು ಗಂಡು ಮುಳ್ಳಂದಿ ಹೆಣ್ಣು ಮುಳ್ಳಂದಿ ಅಂತ ಮಾಡಿಕೊಳ್ಳುವಾಗ ಏನು ಮಾಡ್ತೀವಿ ಹಿ ಹಾಗ್ ಅಂದರೆ ಗಂಡು ಮುಳ್ಳಂದಿ ಅದನ್ನು ಶಿ ಹಾಗ್ ಅಂತ ಮಾಡ್ಕೋತೀವಿ ಎಸ್ ಹಿ ಹಾಗ್ ಶಿ ಹಾಗ್ ಸೆಕೆಂಡ್ ಒನ್ ಕಾಫ್ ಕಾಫ್ ಅಂತಂದರೆ ಕಾಮನ್ ಜೆಂಡರ್ ಅದು ಕಾಮನ್ ಅಂದರೆ ಕರು ಕರು ಅಂದರೆ ಗಂಡು ಆಗಿರ್ಬೋದು ಹೆಣ್ಣು ಆಗಿರ್ಬೋದು ಅದು ಹೆಣ್ಣು ಮತ್ತು ಗಂಡು ಅಂತ ಮಾಡ್ಕೊಳ್ಳಾಗ ಎಸ್ ಬುಲ್ ಕಾಫ್ ಆ್ಯಂಡ್ ಕೌ ಕಾಫ್ ಹೋರಿಕರ ಆಕಳಕರ ಅಂತ ಮಾಡ್ಕೋತೀವಿ ಎಸ್ ಅನು ಯು ಟೇಕ್ ಅನದರ್ ಎಕ್ಸಾಂಪಲ್ ಕಾಕ್ಸ್ ಪ್ಯಾರೋ ಆ್ಯಂಡ್ ಹೆನ್ಸ್ ಪ್ಯಾರೋ ಅಂತ ಮಾಡ್ಕೋತೀವಿ ಕಾಕ್ಸ್ ಪ್ಯಾರೋ ಆ್ಯಂಡ್ ಹೆನ್ಸ್ ಪ್ಯಾರೋ ಸ್ಪ್ಯಾರೋ ಅಂತಂದರೆ ಇದು ಎರಡೂ ಆಗ್ತದೆ ಸ್ಪ್ಯಾರ್ ಬರೀ ಸ್ಪ್ಯಾರೋ ಅಂದ್ರಿ ಅಂತ ಇಟ್ಕೊಳ್ಳಿ ಸ್ಪ್ಯಾರೋ ಅಂದರೆ ಗುಬ್ಬಿ ಅಂತಾಯಿತು ಅದು ನಮಗೆ ಹೆಣ್ಣು ಗುಬ್ಬಿ ಗಂಡು ಗುಬ್ಬಿ ಅಂತ ಮಾಡ್ಕೋಬೇಕಾಗಿದೆ ನಾವು ಗಂಡು ಗುಬ್ಬಿ ಅಂತ ಮಾಡ್ಕೊಳ್ಳಿಕ್ಕೆ ಕಾಕ್ಸ್ ಪ್ಯಾರೋ ಅಂತ ಮಾಡ್ಕೋತೀವಿ ಬರೀ ಹೆಣ್ಣು ಗುಬ್ಬಿ ಅಂತ ಮಾಡ್ಕೊಳ್ಳಿಕ್ಕೆ ಹೆನ್ ಸ್ಪ್ಯಾರೋ ಅಂತ ಮಾಡ್ಕೋತೀವಿ ಹೆಸರು ಕಾಕ್ಸ್ ಪ್ಯಾರೋ ಹೆನ್ ಸ್ಪ್ಯಾರೋ ಅದೇ ಥರ ಕರಡಿ ಅದ ಬಿಯರ್ ಅಂತಂದರೆ ಕರಡಿ ಬಿಯರ್ ಅಂದರೆ ಕರಡಿ ಈ ಕರಡಿ ಅಂತಂದರೆ ಇದು ಹೆಣ್ಣು ಕರಡಿನೂ ಆಗಿರ್ಬೋದು ಇದು ಗಂಡು ಕರಡಿನೂ ಆಗಿರ್ಬೋದು ಕಾಮನ್ ಜೆಂಡರ್ ಆಯಿತು ಕರಡಿ ಅಂತಕ್ಕಂಥದ್ದು ಕಾಮನ್ ಜೆಂಡರ್ ಆದರೆ ಇದು ಗಂಡು ಕರಡಿ ಹೆಣ್ಣು ಕರಡಿ ಅಂತ ಮಾಡ್ಕೊಳ್ಳಿಕ್ಕೆ ನಾವು ಈ ಥರ ಮಾಡ್ಕೋತೀವಿ ಹೇಗೆ ಯಾ ಎಸ್ ಹಿಬಿಯೋ ಆ್ಯಂಡ್ ಡಿಬಿಯೋ ಅಂತ ಮಾಡ್ಕೋತೀವಿ ಹೆಸರು ಅದೇ ಥರ ಇಲ್ಲಿ ಆಡು ಇದೆ ಹಿಬಿಯರ್ ಡಿಬಿಯರ್ ಗಂಡು ಕರಡಿ ಹೆಣ್ಣು ಕರಡಿ ಅಂತಲೂ ಮಾಡ್ಕೋತೀವಿ ಸರಿನಾ ಯಾ ಇಲ್ಲಿ ಬಿಯರ್ ಅಂತಂದರೆ ಕರಡಿ ಆಯಿತು ಹಿ ಬಿಯರ್ ಶಿ ಬಿಯರ್ ಗಂಡು ಕರಡಿ ಹೆಣ್ಣು ಕರಡಿ ಈಗ ಕತ್ತೆ ಇದೆ ಜಾಕ್ ಆ್ಯಸ್ ಜೆನ್ನಿ ಆ್ಯಸ್ ಆ್ಯಸ್ ಅಂದರೆ ಬರೀ ಗಂಡು ಹೆಣ್ಣು ಎರಡು ಆಗ್ತದೆ ಅದರಲ್ಲಿ ಗಂಡು ಅಂತ ಮಾಡ್ಕೊಳ್ಳಿಕ್ಕೆ ಜಾಕ್ ಆ್ಯಸ್ ಜೆನ್ನಿ ಆ್ಯಸ್ ಸರ್ವಂಟ್ ಕಾಮನ್ ಜೆಂಡರ್ ಹೆಣ್ಣು ಆಗ್ಬೋದು ಗಂಡು ಆಗ್ಬೋದು
ಸೇವಕ ಅಂತಾನೆ ಮಾಡ್ಕೊಳ್ಳಿಕ್ಕೆ ಮ್ಯಾನ್ ಸರ್ವೆಂಟ್ ಅಂತ ಮಾಡ್ತೀವಿ, ಇದನ್ನು ಮೇಡ್ ಸರ್ವೆಂಟ್ ಸೇವಕಿ ಅಂತ ಮಾಡ್ಕೋತೀವಿ. ಸರ್ವೆಂಟ್ ಇಟ್ ಇಸ್ ಅ ಕಾಮನ್ ಜೆಂಡರ್, ಬಟ್ ಸೇವಕ ಅಂತ ಸಪ್ರೇಟಾಗಿ ಗಂಡು ಜಾತಿ ಮಾಡ್ಕೊಳ್ಳುವಾಗ ಮ್ಯಾನ್ ಸರ್ವೆಂಟ್, ಹೆಣ್ಣು ಅಂತ ಮಾಡ್ಕೊಳ್ಳುವಾಗ ಸೇವಕಿ ಮಾಡಲಿಕ್ಕೆ ಮೇಡ್ ಸರ್ವೆಂಟ್ ಅಂತ ಮಾಡ್ತೀವಿ. ಅದೇ ಥರ ಫಾದರ್ ಇದೆ. ಫಾದರ್ ಅಂದರೆ ಎಸ್ ಇಲ್ಲಿ ಗ್ರ್ಯಾಂಡ್ ಫಾದರ್ ಅಂತಂದರೆ ಅಜ್ಜ ಆಗ್ತಾನೆ, ಅಲ್ಲಿ ಗ್ರ್ಯಾಂಡ್ ಮದರ್ ಅಂತ ಮಾಡ್ಕೊಂಡ್ಬಿಡ್ತೀವಿ. ಓಕೆ, ಇಲ್ಲಿ ಗ್ರ್ಯಾಂಡ್ ಅಂತಂದರೆ ಹಿರಿಯ ದೊಡ್ಡ ಅಂತ ಅರ್ಥ ಆಗ್ತದೆ. ಇಲ್ಲಿ ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್, ಅಜ್ಜ, ಅಜ್ಜಿ. ಓಕೆ, ಗ್ರ್ಯಾಂಡ್ ಸನ್, ಗ್ರ್ಯಾಂಡ್ ಡಾಟರ್, ಗ್ರ್ಯಾಂಡ್ ಸನ್ ಮೊಮ್ಮಗ, ಗ್ರ್ಯಾಂಡ್ ಡಾಟರ್ ಮೊಮ್ಮಗಳು. ಲೈಕ್ ದಿಸ್ ವಿ ಹ್ಯಾವ್ ಫೋರ್ ವೇಸ್ ಟು ಚೇಂಜ್ ಮಸ್ಕ್ಯುಲೈನ್ ಜೆಂಡರ್ ಟು ಫೆಮಿನೈನ್ ಜೆಂಡರ್. ಗಂಡಿದ್ದಂಥ ನಾಮಪದವನ್ನು ಹೆಣ್ಣು ನಾಮಪದ ಮಾಡ್ಕೊಳ್ಳಿಕ್ಕೆ ನಾಲ್ಕು ಪದ್ಧತಿಯನ್ನು ನಾವು ಬಳಸ್ಕೊಂಡು ಬಂದೀವಿ. ಓಕೆ, ಸುಮ್ಮನೆ ಒಂದ್ಸಲ ರಿಪೀಟ್ ಮಾಡ್ಕೊಂಡ್ಬಿಡೋಣ, ಯಾಕಂದರೆ ಕೆಲವೊಂದು ವಿದ್ಯಾರ್ಥಿಗಳು ಲೇಟಾಗಿ ಜಾಯಿನ್ ಆಗಿದ್ದೀರಾ ಈ ಯೂಟ್ಯೂಬ್ ಕ್ಲಾಸನ್ನು. ಓಕೆ, ಜಾಯ್ನ್ ಆದಂಥ ವಿದ್ಯಾರ್ಥಿಗಳಲ್ಲಿ ಶಿಂಚು ರಾಠೋಡ್ ಅವರು, ಓಕೆ, ಇನ್ನೊಂದಿಷ್ಟು ಚೆನ್ನಾಗಿದ್ದೀರಾ ಇಲ್ಲಿ ಸಾಕಷ್ಟು, ಕರಪ್ಪ, ಅಭಿ ಆ್ಯಂಡ್ ಶರಣಪ್ಪ, ಎಸ್ ಗಿರಿಜಾ, ಓಕೆ ವೆಂಕಟೇಶ್, ಶಿಂಚು ಒನ್ಸ್ ಅಗೇನ್ ಸೇಡ್ ದ್ಯಾಟ್ ಗುಡ್ ಮಾರ್ನಿಂಗ್ ಶಿಂಚು. ಓಕೆ ಆ್ಯಂಡ್ ಅದರ್ಸ್, ಓಕೆ ಅದರ್ಸ್ ಆರ್ ಆಲ್ಸೋ ಜಾಯಿಂಟ್, ಯಾ ಶೋಭಾ, ಓಕೆ ಎಸ್ ಆ್ಯಂಡ್ ಅದರ್ಸ್ ಯು ಆರ್ ಜಾಯಿಂಟ್. ಸೊ ಒಂದು ನಿಮಿಷ ರಿಪೀಟ್ ಮಾಡಿಕೊಂಡು ಕ್ಲಾಸನ್ನು ಮುಗಿಸ್ಕೊಂಡ್ಬಿಡೋಣ. ಓಕೆ, ಜೆಂಡರ್ದಲ್ಲಿ ನಾಲ್ಕು ಪ್ರಕಾರದ ಜೆಂಡರ್ಗಳಾದವೆ. ಒಂದು ನಿಮಿಷ ರಿಪೀಟ್ ಮಾಡ್ಕೊಂಡ್ಬಿಡ್ತೀನಿ, ಜಸ್ಟ್ ಫಾರ್ ಎ ಮಿನಿಟ್. ಯಾ ಜಸ್ಟ್ ಲುಕ್ ಎಟ್ ಫೋರ್ ಕೈಂಡ್ಸ್ ಆಫ್ ಜೆಂಡರ್ದಲ್ಲಿ ನಂಬರ್ ಒನ್ ಇದೆ. ಎಸ್ ಜಸ್ಟ್ ಎ ಮಿನಿಟ್. ಮಸ್ಕ್ಯುಲೈನ್ ಗಂಡು ಜಾತಿಯನ್ನು ಸೂಚಿಸ್ತಕ್ಕಂಥ ಶಬ್ದಗಳಿಗೆ ಮಸ್ಕ್ಯುಲೈನ್ ಜೆಂಡರ್ ಅಂತ ಕರೆದಿರಿ. ಟೈಗರ್, ಹಿ ಬಫೆಲೋ, ಡಾಗ್, ಫಾದರ್, ಓಕೆ ಫಾದರ್ ಇನ್ ಲಾ, ಫಾದರ್ ಹಿ ಗಾಡ್. ಓಕೆ, ಫೆಮಿನೈನ್ ಜೆಂಡರ್ ಅಂದರೆ ಹೆಣ್ಣು ಜಾತಿಯನ್ನು ಸೂಚಿಸ್ತಕ್ಕಂಥ ಶಬ್ದಗಳು. ಪ್ರಿಸ್ಟೆಸ್ ಪುರೋಹಿತೆ, ಪೊಯಿಟೆಸ್ ಕವಿ, ಕವಿತ್ರಿ, ಗರ್ಲ್ ಹುಡುಗಿ, ವೈಫ್ ಹೆಂಡತಿ, ಸಿಸ್ಟರ್ ಸಹೋದರ ಸಹೋದರಿ, ಬಿಲವೆಡ್ ಪ್ರಿಯತಮೆ, ಇವೆಲ್ಲ ಸ್ತ್ರೀಲಿಂಗವನ್ನು ಸೂಚಿಸ್ತಕ್ಕಂತಹ ಶಬ್ದಗಳು. ನಾಲ್ಕನೇದು ಕಾಮನ್, ಸ್ತ್ರೀ ಪುರುಷ ಎರಡನ್ನೂ ಸೂಚಿಸ್ತಕ್ಕಂಥ ಶಬ್ದಗಳು ಬರ್ತವೆ, ಎರಡನ್ನೂ ಹೇಳಿಕೊಡ್ತವೆ. ಅಂದರೆ ಉದಾಹರಣೆಗೆ ಪೇರೆಂಟ್ಸ್ ತಂದೆ ತಾಯಿ ಎರಡೂ ಬರ್ತದೆ, ಅಥವಾ ಪೋಷಕರು ಗಂಡು ಇರ್ಬೋದು ಹೆಣ್ಣು ಇರ್ಬೋದು. ಅದೇ ಥರ ಥೀಫ್, ಓಕೆ ಕಳ್ಳ ಕಳ್ಳಿ, ಪರ್ಸನ್ ವ್ಯಕ್ತಿ ಗಂಡು ಹೆಣ್ಣು ಎರಡೂ ಇರ್ಬೋದು, ಬೇಬಿ ಕೂಸು ಗಂಡು ಕೂಸು ಇರ್ಬೋದು ಹೆಣ್ಣು ಕೂಸು ಇರ್ಬೋದು, ಕಾಮನ್ ಜೆಂಡರ್ ಅನ್ಸ್ಕೋತವೆ. ನೇಬರ್ಸ್, ಫ್ರೆಂಡ್ಸ್, ರಿಲೇಟಿವ್ಸ್, ಪೋಪಿಲ್, ಇವೆಲ್ಲ ಕಾಮನ್ ಜೆಂಡರ್ ಅಂತ ಅನ್ಸ್ಕೋತವೆ. ಇಲ್ಲಿ ಕೂಡ ಒಂದಿಷ್ಟ ನೋಡಿ, ಇನ್ಫಂಟ್, ಸ್ಟೂಡೆಂಟ್, ಓಕೆ ಸರ್ವೆಂಟ್, ಕಜಿನ್, ದಿಸ್ ಆಲ್ ಆರ್ ಕಾಮನ್ ಜೆಂಡರ್ಸ್. ನ್ಯೂಟ್ರಲ್ ಜೆಂಡರ್ ಅಂದರೆ ಥಿಂಗ್ಸ್ ವಿತೌಟ್ ಲೈಫ್, ನಿರ್ಜೀವಿಗಳು, ಜೀವಗಳ ಇರಲಾರ್ದಂಥ ವಸ್ತುಗಳನ್ನು ನಾವು ನ್ಯೂಟ್ರಲ್ ಜೆಂಡರ್ ಅಥವಾ ನಪುಂಸಕ ಲಿಂಗ ಅಂತ ಕರಿತೀವಿ. ಅದಕ್ಕೆ ಇಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೇನೆ. ಮಸ್ಟಾರ್ಡ್, ಸಾಸಿವೆ, ಕಮಿನ್ ಸೀಡ್, ಜೀರಿಗೆ, ಸಾಲ್ಟ್, ಉಪ್ಪು, ಓಕೆ ಗಾರ್ಲಿಕ್, ಬೆಳ್ಳುಳ್ಳಿ, ಸಿನಮನ್, ದಾಲ್ಚಿನ್ನಿ, ಓಕೆ ಪೆಪ್ಪರ್, ಮೆಣಸು, ಟರ್ಮೆರಿಕ್, ಅರಿಶಿಣ, ಹೀಗೆ ನಾವು ಸಾಕಷ್ಟು ನಿರ್ಜೀವ ವಸ್ತುಗಳು, ಟೇಬಲ್, ಚೇರ್, ಬುಕ್, ಪೆನ್, ಪೆನ್ಸಿಲ್ಗಳನ್ನು ಕೂಡ ನಾವು ನ್ಯೂಟ್ರಲ್ ಜೆಂಡರ್ ಅಂತ ಕರಿದೀವಿ. ನಾಲ್ಕು ರೀತಿಯಿಂದ ನಾವು ಜೆಂಡರನ್ನು ಚೇಂಜ್ ಮಾಡ್ತೀವಿ. ಒಂದನೇದು ಕೇವಲ ಇ ಡಬ್ಲ್ಯೂ ಎಸ್ ಪ್ರತ್ಯಯವನ್ನು ಹಚ್ಕೊಳ್ಳೋದ್ರಿಂದ ಮೂಲ ಶಬ್ದಕ್ಕೆ ಇ ಡಬ್ಲ್ಯೂ ಎಸ್ ಪ್ರತ್ಯಯವನ್ನು ಹಚ್ಕೋತೀವಿ. ಈಗ ಆತರ್ ಅಂತ ಇದೆ, ಆತರ್, ಓಕೆನಾ, ಇದಕ್ಕೇನಿಲ್ಲ ಬರೀ ಇ ಡಬ್ಲ್ಯೂ ಎಸ್ ಹಚ್ಕೊಂಡ್ಬಿಟ್ರೆ ಸಾಕು. ಎ ಯು ಟಿ ಎಚ್ ಒ ಆರ್ ಆತರ್ ಇದೆ, ಇದಕ್ಕೆ ಇ ಡಬ್ಲ್ಯೂ ಎಸ್ ಹಚ್ಕೊಂಡ್ಬಿಟ್ರೆ ಸಾಕು, ಲೇಖಕ ಅಂತಾಗತ್ತೆ. ಲೇಖಕ ಇದು ಲೇಖಕಿ ಅಂತ ಆಗ್ತದೆ. ಆಥರೆಸ್ ಬರೀ ಇ ಡಬ್ಲ್ಯೂ ಎಸ್ ಹಚ್ಚೋದ್ರಿಂದ ಅಂತ ಒಂದಿಷ್ಟು ಶಬ್ದಗಳನ್ನು ಇಲ್ಲಿ ತೊಗೊಂಡಿದ್ದೇವೆ. ಆಥರ್, ಆಥರೆಸ್, ಓಕೆ ಬ್ಯಾರನ್, ಬ್ಯಾರನೆಸ್, ಜಾಯಿಂಟ್, ಜಾಯಿಂಟೆಸ್, ಹೇರ್, ಹೇರೆಸ್, ಹಾಸ್ಟ್, ಹಾಸ್ಟೆಸ್, ಜೀವ್, ಜೀವೆಸ್. ಅದೇ ಥರ ಎರಡನೇ ನೇಮಕ್ಕೆ ಬಂದಾಗ ಡಿಫ್ರೆಂಟ್ ಆಗಿದೆ. ಏನು ಇಲ್ಲಿ ಆ್ಯಕ್ಟರ್ ಅಂತ ಒಂದು ಶಬ್ದ ಇದೆ ನೋಡಿ, ಆ್ಯಕ್ಟರ್, ಇಲ್ಲಿ ಕೊನೆಯ ಸ್ವರ ಓ ಇದೆ. ಈ ಕೊನೆಯ ಸ್ವರವನ್ನು ತೆಗೆದು ನಾವು ಇ ಡಬ್ಲ್ಯೂ ಎಸ್ ಪ್ರತ್ಯಯವನ್ನು
ಹಚ್ಕೊಂಡಿದ್ದೇವೆ. ಆಕ್ಟರ್ ಇಲ್ಲಿ ಓ ಇತ್ತು, ಆಕ್ಟರ್ ಈ ಓ ತೆಗೆದುಬಿಟ್ಟು ಇ ಡಬ್ಲ್ಯೂ ಎಸ್ ಹಚ್ಕೊಂಡಿವಿ. ಇದು ಎರಡನೇ ನಿಯಮ ನೋಡಿ. ಆಕ್ಟರ್ ಆಕ್ಟ್ರೆಸ್, ಬೆನಿಫ್ಯಾಕ್ಟರ್ ಬೆನಿಫ್ಯಾಕ್ಟ್ರೆಸ್, ಕಂಡಕ್ಟರ್ ಕಂಡಕ್ಟ್ರೆಸ್, ಎಂಚಾಂಟರ್ ಎಂಚಾಂಟ್ರೆಸ್, ಫೌಂಡರ್ ಫೌಂಡ್ರೆಸ್, ಹಂಟರ್ ಹಂಟ್ರೆಸ್, ನೆಗ್ರೋ ನೆಗ್ರೆಸ್, ಎಬಟ್ ಎಬಟ್ಟೆಸ್ ಅಂತ ಮಾಡ್ಕೊಂಡಿವಿ. ದಿಸ್ ಈಸ್ ಸೆಕೆಂಡ್ ರೋಲ್. ಆಗಲೇ ನಾನು ಸಾಕಷ್ಟು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಬೇರೆ ಬೇರೆ ಶಬ್ದಗಳನ್ನು ಬಳಕೆ ಮಾಡ್ತೀವಿ, ಅಲ್ಲಿ ಸ್ವರಗಳ ಬದಲಾವಣೆ ಮಾಡ್ಕೊಂಡಿವಿ. ಇಲ್ಲಿ ಹಾಗಿಲ್ಲ. ಇಲ್ಲಿ ಚೇಂಜ್ ಆಫ್ ವರ್ಡ್ಸ್, ಅವಿವಾಹಿತ, ಇಲ್ಲಿ ಮೇಡ್ ಅಂತ ತೊಗೊಂಡಿದ್ದೇವೆ, ಅಥವಾ ಸ್ಪಿನ್ಸ್ಟರ್ ಅಂತಲೂ ಕರಿತೀವಿ. ಸರಿನಾ? ಅದೇ ಥರ ಬಾಯ್, ಗರ್ಲ್, ಬ್ರದರ್, ಸಿಸ್ಟರ್, ಡಕ್, ಡೌ, ಬುಲ್, ಕೌ, ಬುಲಕ್, ಹೆಫರ್, ಈ ಥರ ಮೂರನೇ ನಿಯಮ ಆಯಿತು. ನಾಲ್ಕನೇ ನಿಯಮದಲ್ಲಿ ಶಬ್ದಗಳನ್ನು ಪ್ರಾರಂಭದಲ್ಲಿ ಅಥವಾ ಕೊನೆಗೆ ಶಬ್ದ ಚೇಂಜ್ ಮಾಡ್ಕೋ. ಗಂಡು ಹೆಣ್ಣು ಸೂಚಿಸ್ತಕ್ಕಂಥ ಶಬ್ದಗಳು, ವರ್ಡ್ಸ್ ಡಿನೋಟಿಂಗ್ ಮೇಲ್ ಆ್ಯಂಡ್ ಫಿಮೇಲ್ ಆರ್ ಯೂಸ್ಡ್ ಅಟ್ ದ ಬಿಗಿನಿಂಗ್ ಆಫ್ ದ ಆಫ್ಟರ್ ಆಫ್ ದ ವರ್ಲ್ಡ್, ದೆನ್ ದ ಬೇಕ್ ಚೇಂಜ್ ಇನ್ ಟು ಮಸ್ಕ್ಯುಲೈನ್ ಟು, ಐ ಮೀನ್ ಮಸ್ಕ್ಯುಲೈನ್ ಟು ಫೆಮಿನೈನ್. ಎಕ್ಸಾಂಪಲ್, ಡಾಗ್ ಇದೆ, ಸಾರಿ ಹಾಗ್, ಹಾಗ್ ಹಾಗ್ ಅಂದರೆ ಮುಳ್ಳಂದಿ. ಇಲ್ಲಿ ಬರ್ತೀನಿ ನೋಡಿ, ಹಾಗ್ ಅಂದರೆ ಮುಳ್ಳಂದಿ ಅಂತ ಆಗ್ತದೆ. ಇದು ಗಂಡು ಮುಳ್ಳಂದಿ, ಹೆಣ್ಣು ಮುಳ್ಳಂದಿ ಅಂತ ಮಾಡ್ಕೊಳ್ಳಿಕ್ಕೆ, ಹಿ ಹಾಗ್ ಅಂತ ಮಾಡಿದರೆ ಗಂಡು ಮುಳ್ಳಂದಿ, ಶಿ ಹಾಗ್ ಅಂತ ಮಾಡಿದರೆ ಹೆಣ್ಣು ಮುಳ್ಳಂದಿ. ಅಂದರೆ ಹಿ ಗಂಡನ ಸೂಚಿಸ್ತದೆ, ಶಿ ಹೆಣ್ಣನ್ನು ಸೂಚಿಸುವ ಶಬ್ದ. ಅಲ್ಲಿ ಹಿ ಶಿಗಳನ್ನು ಬಳಕೆ ಮಾಡಿಕೊಂಡು ಗಂಡು ಮತ್ತು ಹೆಣ್ಣು ಅಂತಕ್ಕಂಥ ನಾಮಪದಗಳನ್ನು ಮಾಡಿಕೊಂಡಿದ್ದೇವೆ. ಹಿಡ್ ಹಿ ಹಾಗ್, ಶಿ ಹಾಗ್, ಬುಲ್ ಕಾಫ್, ಕೌ ಕಾಫ್, ಕಾಕ್ ಸ್ಪ್ಯಾರೋ, ಹೆನ್ ಸ್ಪ್ಯಾರೋ, ಹಿ ಗಾಟ್, ಶಿ ಗಾಟ್, ಹಿ ಬಿಯರ್, ಶಿ ಬಿಯರ್, ಜ್ಯಾಕ್ ಆ್ಯಸ್, ಚೆನ್ನಿ ಆ್ಯಸ್, ಮ್ಯಾನ್ ಸರ್ವೆಂಟ್, ಮೇಡ್ ಸರ್ವೆಂಟ್, ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್, ಗ್ರ್ಯಾಂಡ್ ಸನ್, ಗ್ರ್ಯಾಂಡ್ ಡಾಟರ್. ದಿಸ್ ಈಸ್ ದ ಫೋರ್ತ್ ವೇ. ಸೊ ಲೈಕ್ ದಿಸ್ ವಿ ಚೇಂಜ್ ದೀಸ್ ಜೆಂಡರ್ಸ್ ಇನ್ ಟು, ಎಸ್ ಐ ಮೀನ್ ಮಸ್ಕ್ಯುಲೈನ್ ಜೆಂಡರ್ ಇನ್ ಟು ಫೆಮಿನೈನ್ ಜೆಂಡರ್. ಈ ಥರ ಒಂದಿಷ್ಟು ಶಬ್ದ ಸಂಗ್ರಹವನ್ನು ಮಾಡಿಕೊಂಡ್ರೆ ಮುಂಬರುವ ಎಸ್ ಈ ಟ್ರಾನ್ಸ್ಲೇಷನ್ ಆಗಿರ್ಬೋದು ಅಥವಾ ನಿಮಗೆ ಬರ್ತಕ್ಕಂಥ ಗ್ರೂಪ್ಷಿ ಸಂಬಂಧಪಟ್ಟಂಥ ಎಕ್ಸಾಮ್ ಆಗಿರ್ಬೋದು, ಎಲ್ಲದಕ್ಕೂ ಮುಖ್ಯವಾಗಿ ಶಬ್ದ ಸಂಗ್ರಹ ಭಾಳ ಮುಖ್ಯ ಇದೆ. ಆ ಶಬ್ದ ಸಂಗ್ರಹ ಮಾಡ್ಕೊಳ್ಳೋ ಹಿನ್ನೆಲೆಯಲ್ಲಿ ಈ ಜೆಂಡರ್ ಚೇಂಜ್ ಮಾಡ್ತಕ್ಕಂಥದ್ದಾಗಲಿ, ಏಕವಚನದಿಂದ ಬಹುವಚನ ಮಾಡ್ತಕ್ಕಂಥದ್ದಾಗಲಿ, ಆ ಶಬ್ದಗಳನ್ನು ನೀವು ಹೆಚ್ಚಿಗೆ ಶಬ್ದ ಸಂಗ್ರಹ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ನನ್ನ ಹಿಂದಿನ ಸೆಷನ್ದಲ್ಲಿ ನಾನು ನೌನ್ ಆ್ಯಂಡ್ ನಂಬರ್ಸ್ ಬಗ್ಗೆ ಮಾತಾಡಿದ್ದೇನೆ, ಇಲ್ಲಿ ನೌನ್ ಆ್ಯಂಡ್ ಜೆಂಡರ್ಸ್ ಬಗ್ಗೆ ಮಾತಾಡಿದ್ದೇನೆ. ಇವುಗಳನ್ನು ನೀವು ಮುಂದಿನ ಎಸ್ ಎಂಡಲ್ಲಿ ನೌನ್ ಆ್ಯಂಡ್ ಆರ್ಟಿಕಲ್ಸ್, ನೌನ್ ಆ್ಯಂಡ್ ಕೇಸಸ್, ಹೀಗೆ ನಾನು ಮುಂದುವರಿಸಿರ್ತೀನಿ. ಇಷ್ಟ ಆಗಿತ್ತು ಅಂತಂದರೆ ನೀವು ನಿಮ್ಮ ಫ್ರೆಂಡ್ಸ್ಗೂ ಕೂಡ ನಾನು ಆ ಲಿಂಕನ್ನು ಶೇರ್ ಮಾಡಿ, ನೀವು ನೋಡ್ತಾಕ್ತೀರಿ ನೋಡೋಕತ್ತೀರಿ ಇವಾಗ ಕೆಲವೊಬ್ಬರು, ಆ ಲಿಂಕನ್ನು ಬೇರೆ ನಿಮ್ಮ ಗ್ರೂಪ್ಗಳಿಗೆ ಹಾಕಿ ಅವರು ಕೂಡ ನೋಡಿ ತಮ್ಮ ಇಂಗ್ಲೀಷನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳಿ. ನೀವೇನಾದರೂ ನನ್ನ ಪ್ಲಸ್ ಕ್ಲಾಸ್ ಮತ್ತು ಸ್ಪೆಷಲ್ ಕ್ಲಾಸ್ಗಳನ್ನು ಅಟೆಂಡ್ ಆಗಬೇಕಾಗಿತ್ತು ಅಂತಂದರೆ ಅಲ್ಲಿ ಅನ್ಅಕಾಡೆಮಿ ಅಂತ ಒಂದು ಆ್ಯಪ್ ಬರುತ್ತದೆ, ಪ್ಲೇ ಸ್ಟೋರ್ನಲ್ಲಿ ಹೋಗಿ, ಎಸ್ ನಿಮ್ಮ ಮೊಬೈಲ್ನಲ್ಲಿ ಪ್ಲೇ ಸ್ಟೋರ್ ಅಂತ ಇರ್ತದೆ, ಎಸ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ ಏನು ಮಾಡಿರಿ, ಅನ್ಅಕಾಡೆಮಿ ಅಂತ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅನ್ಅಕಾಡೆಮಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಎಸ್ ಕಲ್ಸೆಟ್ಟಿ, ಎಸ್ ಎಸ್ ಕಲ್ಸೆಟ್ಟಿ ಅಂತ ಹಾಕಿ ಸರ್ಚ್ ಮಾಡ್ಕೊಳ್ಳಿ. ಎಸ್ ಎಸ್ ಕಲ್ಸೆಟ್ಟಿ ಅಂತ ಸರ್ಚ್ ಮಾಡಿದಾಗ ಅಲ್ಲಿ ನನ್ನ ಪ್ರೊಫೈಲ್ ಓಪನ್ ಮಾಡಿಕೊಂಡಾಗ ನಿಮಗೆ ಎಲ್ಲ ಫ್ರೀ ಕ್ಲಾಸ್ಗಳು ಸಿಗ್ತವೆ, ಫ್ರೀ ಕ್ಲಾಸಸ್ ಅಲ್ಲಿ ಇರ್ತವೆ. ಅವಕ್ಕೆ ನಾವು ಸ್ಪೆಷಲ್ ಕ್ಲಾಸ್ ಅಂತ ಕರಿತೀವಿ. ಆ ಸ್ಪೆಷಲ್ ಕ್ಲಾಸ್ಗಳೆಲ್ಲ ನಿಮಗೆ ಫ್ರೀಯಾಗೇ ನೋಡ್ಕೊಳ್ಳಿಕ್ಕೆ ಸಿಗ್ತವೆ. ಇನ್ನು ಪ್ಲಸ್ ಕ್ಲಾಸ್ ಅಂಥೇಳಿ, ಈಗ ಉದಾಹರಣೆಗೆ ಟ್ರಾನ್ಸ್ಲೇಷನ್ ಮಾಡೋದಿದೆ, ಪಿ ಎಸ್ ಐ ಆಸ್ಪಿರೆಂಟ್ಸ್ಗಳಿಗಾಗಿ, ಪಿ ಎಸ್ ಐ ಆಕಾಂಕ್ಷೆಗಳಿಗಾಗಿ ಪ್ಲಸ್ ಕ್ಲಾಸ್ ಅಂತ ಮಾಡ್ತೀವಿ. ಅಲ್ಲಿ ಎಸ್ ಇನ್ ಕೇಸ್ ಒಂದು 2 ತಿಂಗಳು 3 ತಿಂಗಳು ಅಂತ ಕಂಟಿನ್ಯೂಸ್ ಆಗಿ ಎಸ್ ಸೀರಿಯಲಾಗಿ ಎಲ್ಲ ಪಾಠಗಳನ್ನು ಸ್ಟೆಪ್ ಬೈ ಸ್ಟೆಪ್ ತೊಗೊಂಡು ಹೋಗ್ತಿರ್ತೀವಿ. ಆ ಪ್ಲಸ್ ಕ್ಲಾಸನ್ನು ನೀವು ಜಾಯ್ನ್ ಆಗಬೇಕಾಗಿತ್ತು, ಕೋರ್ಸನ್ನು ಜಾಯ್ನ್ ಆಗಬೇಕಾಗಿತ್ತು ಅಂತಂದರೆ ನೀವು ಅನ್ಅಕಾಡೆಮಿಯಲ್ಲಿ ಸಬ್ಸ್ಕ್ರಿಪ್ಷನ್ ತೊಗೋಬೇಕಾಗ್ತದೆ. ಓಕೆ, ಅಲ್ಲಿ ಸಬ್ಸ್ಕ್ರಿಪ್ಷನ್ ಮಾಡಿಕೊಳ್ಳುವಾಗ ಎಸ್ ಎಸ್ ಕೆ 10 ಅಂತ ಹಾಕಿ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ಆ ಟೋಟಲ್ ಫೀಯ 10% ಡಿಸ್ಕೌಂಟ್ ಕೂಡ ಆಗ್ತದೆ. ಆಸಕ್ತಿ ಇತ್ತು, ಇಂಗ್ಲೀಷ್ ಕಲಿಬೇಕಾಗಿತ್ತು, ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ನಾನು ಇಂಗ್ಲೀಷ್ ಅಂತ ಅಂದರೆ ನೀವು ಅನ್ಅಕಾಡೆಮಿಯಲ್ಲಿ ಪ್ಲಸ್ ಕ್ಲಾಸಿಗೆ ಜಾಯ್ನ್ ಆಗಬೇಕಾಗಿತ್ತು ಅಂದರೆ ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ, ತೊಗೊಳ್ಳುವ ಎಸ್ ಎಸ್ ಕೆ 10 ಅಂತ ರೆಫರಲ್ ಕೋಡನ್ನು ಹಾಕಿ. ನಿಮಗೆ ಬೇಡ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೂ ಕೂಡ ಇಂಥದ್ದು ಒಳ್ಳೆ ಕ್ಲಾಸ್ ಇದೆ ಜಾಯ್ನ್ ಆಗಿ ಅಂತ ಅವರಿಗೆ ತಿಳಿಸಿ. ಓಕೆ, ಥ್ಯಾಂಕ್ ಯು, ಸಿ ಯು ಇನ್ ದ ನೆಕ್ಸ್ಟ್ ಸೆಷನ್. ನೆಕ್ಸ್ಟ್ ಸೆಷನ್ ಈಸ್ ಆ್ಯಟ್
हाफ पास्ट फाइव ओ क्लाक इवते सायंकाल ईदूवरे गंटे लक्ष्य कोट्टु नेनपिनिंदा अदन्नु कमेंट बॉक्स नल्लि हाकि निमगे अदन्नु एक्सप्लेन मार्तीनि ओके शी बाय एट हाफ पास्ट फाइव ओ क्लाक टुडे.